ತಂಪಾದ ಹೊತ್ತಿನಲ್ಲಿ ಕಾಯಿಗಳನ್ನು ಕೊಯ್ಲು ಮಾಡಬೇಕು. ಮುಂಜಾವಿನ ಸಮಯ ಕೊಯ್ಲು ಮಾಡಲು ತುಂಬಾ ಸೂಕ್ತ. ಹಸಿರು ಬಣ್ಣದ ಕಾಯಿಗಳನ್ನು ನಾಟಿ ಮಾಡಿದ 55-60 ದಿವಸಗಳಲ್ಲಿ ಕೊಯ್ಲು ಮಾಡಬಹುದು. ಹಳದಿ ಬಣ್ಣದ ಕಾಯಿಗಳು ನಾಟಿ ಮಾಡಿದ 70-75 ದಿನದಿಂದ ಕೊಯ್ಲಿಗೆ ಸಿದ್ಧವಾದರೆ, ಕೆಂಪು ಬಣ್ಣದ ಕಾಯಿಗಳು ನಾಟಿ ಮಾಡಿದ 80-90 ದಿನದಿಂದ ಕೊಯ್ಲಿಗೆ ಸಿದ್ಧವಾಗುತ್ತವೆ. ಇಂತಹ ಕಾಯಿಗಳನ್ನು 3-4 ದಿವಸದ ಅಂತರದಲ್ಲಿ ಕೊಯ್ಲು ಮಾಡಬಹುದು. ಕೆಂಪು ಅಥವಾ ಹಳದಿ ಬಣ್ಣದ ದೊಣ್ಣೆ ಮೆಣಸಿನಕಾಯಿಗಳು 50-80 ಬಣ್ಣಕ್ಕೆ ತಿರುಗಿದಾಗ ಕೊಯ್ಲು ಮಾಡುವುದು ಸೂಕ್ತ. ಕಟಾವು ಮಾಡಿದ ದೊಣ್ಣೆ ಮೆಣಸಿನಕಾಯಿಯನ್ನು ಸೂರ್ಯರಶ್ಮಿಯಿಂದ ರಕ್ಷಿಸಲು ತಕ್ಷಣವೇ ನೆರಳಿನ ಪ್ರದೇಶಕ್ಕೆ ಸಾಗಿಸಬೇಕು. ಸಾಮಾನ್ಯವಾಗಿ ದೊಣ್ಣೆ ಮೆಣಸಿನಕಾಯಿಯ ಸರಾಸರಿ ಇಳುವರಿಯು ಪ್ರತಿ ಎಕರೆಗೆ 40 ಟನ್ ಇರುವುದು. ಕೊಯ್ಲಿನ ನಂತರದ ತಾಂತ್ರಿಕತೆ. ಕೊಯ್ಲು ಮಾಡಿದ ಕಾಯಿಗಳನ್ನು ಗಾತ್ರ ಮತ್ತು ಬಣ್ಣ ಅಥವಾ ಹೊಳಪುಗಳ ಆಧಾರದ ಮೇಲೆ ವಿಂಗಡಿಸಬೇಕು. ಈ ಕಾಯಿಗಳನ್ನು ಸೂಕ್ತವಾದ ಉತ್ತಮ ಗುಣಮಟ್ಟದ 5 ಅಥವಾ 7 ಫ್ಲೈ ದಪ್ಪದ ರಟ್ಟಿನ ಡಬ್ಬಗಳಲ್ಲಿ ಅಥವಾ ಪ್ಲಾಸ್ಟಿಕ್ ಕ್ರೇಟ್ಗಳಲ್ಲಿ ತುಂಬಿ ಸಾಗಣೆ ಮಾಡಬೇಕು. ಸಂಪೂರ್ಣವಾಗಿ ಬಲಿತ ಹಾಗೂ ಬಣ್ಣ ತಿರುವಿದ 3 ಅಥವಾ 4 ಮುಖಗಳುಳ್ಳ 150 ಗ್ರಾಂಗಿಂತ ಅಧಿಕ ತೂಕವಿರುವ ಕಾಯಿಗಳನ್ನು ಎ ಗ್ರೇಡ್ ಕಾಯಿಗಳೆಂದು ಮತ್ತು 120-150 ಗ್ರಾಂ ತೂಕವಿರುವ 2 ಅಥವಾ 3 ಮುಖದ ಸ್ವಲ್ಪ ಸಣ್ಣ ಮುಖದ ಕಾಯಿಗಳನ್ನು ಬಿ ಗ್ರೇಡ್ ಕಾಯಿಗಳೆಂದು ವಿಂಗಡಿಸಬೇಕು. ಕಾಯಿ ತುಂಬಿದ ರಟ್ಟಿನ ಡಬ್ಬಗಳು ಅಥವಾ ಪ್ಲಾಸ್ಟಿಕ್ ಕ್ರೇಟ್ಗಳಿಗೆ ಬಿಸಿಲು ಮತ್ತು ನೀರು ಬೀಳದಂತೆ ನೋಡಿಕೊಳ್ಳಬೇಕು. ಕಾಯಿಗಳನ್ನು ಹೆಚ್ಚಿನ ದಿನಗಳವರೆಗೆ ಕೆಡದಂತೆ ಇಡಲು ಶ್ರಿಂಕ್ ಹೊದಿಕೆಯ ತಂತ್ರಜ್ಞಾನವನ್ನು ಉಪಯೋಗಿಸಬಹುದು.